B-56, ಒಂದು ಮುಂದೆ ಬಂದಿರೋದಕ್ಕೆ ಈಗಾಗಲೇ ಸುಮಾರು ಜನ ಇರ್ತಾರೆ ಅನ್ನೋದಕ್ಕೆ ಬಿ ಬಸ್ಸೇ ಸಾಕ್ಷಿ. ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬಿ ಬಸ್ ಅಂದ್ರೆ ಮೊನಾರ್ಕಿ. ಎಲ್ಲ ಸಿನಿಮಾಗಳು ಚಾಲೆಂಜ್ ಹಾಕೊಂಡು ಬಿದ್ದಿರೋವೆ ಚಾಲೆಂಜ್ ನೋಡ್ತಾ ಟ್ರೈಬಲ್ ಬಿತ್ತಂದ್ರೆ ನಮ್ಮ ದೇವರು ಸಪೋರ್ಟ್ ಮಾಡಿದ್ದಾರೆ. ಎಷ್ಟು ಜನರು ಪ್ರಾಣಿಗಳ ಬಿ ಬಸ್ ಹೇಳಿದ ಮೇಲೆ ಕೊಯ್ಕೊಂಡಿದ್ದಾರೆ. ನಾನು ನಿಮ್ಮ ಪ್ರೀತಿಯ ಅನಂತ್ ಅಲಿಯಾಸ್ ಚೋಟಾ ಮಾಸ್ಟರ್. 2004 ಆವಾಗ ನಾನು ನ್ಯಾಷನಲ್ ಹೈಸ್ಕೂಲ್ ಬಸವಳ್ಳಿ ಅಲ್ಲಿ 8th class ಹತ್ತನೇ ಕ್ಲಾಸ್ವರೆಗೂ ಓದಿದೆ. ಅಲ್ಲಿ ನನಗೆ ಒಂದಷ್ಟು ಜನ ಸ್ನೇಹಿತರು ಸಿಕ್ಕಿದ್ರು. ಅವ್ರ ಜೊತೆ ನಾನು ಡಿಸ್ಕಷನಲ್ಲಿ ಇರುವಾಗ ಅವಾಗ ನಾಟಕ ಅದನ್ನೆಲ್ಲ ಮಾಡಬೇಕು ಅಂತ ಅವರಿಂದ ಅನ್ನಿಸ್ತು. ಇಲ್ಲಿ ನಾಟಕ ಕಾಲೇಜಲ್ಲಿ ನಾಟಕ ಪರ್ಫಾರ್ಮೆನ್ಸು ಆಮೇಲೆ ಹೋರಾಟದ ಹಾದಿಯಲ್ಲಿ ಅಂತ ಸುಷ್ಮಾ ಅವರ ನಿರ್ದೇಶನದಲ್ಲಿ ಅದು ಸ್ಟೇಟ್ ಲೆವೆಲ್ವರೆಗೂ ನಾಟಕ ಮಾಡಿದ್ದೀನಿ. ಕಬಡ್ಡಿ ಅಂತ ಒಂದು ಸಿನಿಮಾ ಮಾಡಿದ್ದೆ ಅದನ್ನು. ಆದರೆ ಆ ಸಿನಿಮಾದಲ್ಲಿ ಆ ಕಥೆಯಲ್ಲಿ ನನ್ನ ಅವಶ್ಯಕತೆ ಇಲ್ಲದೆ ಇರೋ ಕಾರಣ ನನ್ನ ಸೀನ್ನ ಕಟ್ ಮಾಡಿದ್ದು. 2015 2017 ಸುಮಾರು 2 ಸಿನಿಮಾ ಮಾಡಿದ್ದು. ಅದಾದ ನಂತರ ನನಗೆ ಯಾವ ಸಿನಿಮಾ ಅವಕಾಶವೂ ಸಿಗಲಿಲ್ಲ. ಆವಾಗ ಮನೇಲಿ ಕೆಲಸಕ್ಕೆ ಹೋಗೋ ಅನ್ನೋರು ಕೆಲಸ ಕೊಡೋರು ಯಾರು ಇರಲಿಲ್ಲ. ಡಿಪ್ರೆಷನ್ ಮೋಡ್ ಅಂತ ಇರುತ್ತಲ್ಲ ಅದು ನನಗೆ 2015 ಆದ ನಂತರ ಒಂದು 2 ವರ್ಷ ಸಿಕ್ತು. ನಂತರ 2017 ಆಗಸ್ಟಿಂದ 2018 ಡಿಸೆಂಬರ್ವರೆಗೂ ಸುಮಾರು ಒಂದು 20 ಸಿನಿಮಾ ಮಾಡಿದೆ. ಅಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ತುಂಬ ಇನ್ಸ್ಪೈರ್ ಆದಂಥ ವ್ಯಕ್ತಿ ಬಂದು ಡಿ ಬಾಸ್. ಕಾರಣ ಏನು ಅಂದರೆ ಅವರು ಮಾಡೋ ಸಹಾಯ ಪಕ್ಕದವ್ರಿಗೂ ಗೊತ್ತಾಗಲ್ಲ, ಆದರೂ ಮಾಡಿರ್ತಾರೆ ಅನ್ನೋದು ನಮಗೂ ಗೊತ್ತಾಗಲ್ಲ. ಗುಣ ಇರುತ್ತೆ ಗೊತ್ತಾ, ಅದು ಗೊತ್ತಾಗದೇ ಇರೋ ಗುಣ ನಮಗೆ ತುಂಬ ಇಷ್ಟ ಆಗುತ್ತೆ. ಮಾಡೋ ಆ್ಯಕ್ಟಿಂಗು, ಅವರ ಅಗತ್ತು, ನಂತರ ಅವರ ಹೆಲ್ಪಿಂಗ್ ನೇಚರು. ಆ ಹೆಲ್ಪಿಂಗ್ ನೇಚರ್ ಹೆಂಗೆ ಅಂದರೆ ಪಕ್ಕದಲ್ಲಿ ಯಾರಿಗೂ ಹೆಲ್ಪ್ ಮಾಡಿರ್ತಾರೆ ಅದೇ ಗೊತ್ತಾಗಿರಲ್ಲ. ಆ ಒಂದು ನೇಚರು ಎಲ್ಲರಿಗೂ ಬರಲ್ಲ, ಅದು ಇವರೊಬ್ಬರಿಗೆ ಇರೋದು ನಮ್ಮ ಇಂಡಸ್ಟ್ರಿಲಿ. ಸೊ ನನಗೆ ಅವ್ರು ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. 2016 ಕೋಲಾರ ಅನ್ನೋ ಫಿಲಮ್ ಆಡಿಯೋ ಲಾಂಚ್, ಯೋಗಿ ಅಣ್ಣ ಅವರ ಫಿಲಮ್ ಆಡಿಯೋ ಲಾಂಚಲ್ಲಿ ಅವ್ರನ್ನ ನಾನು ಫಸ್ಟ್ ನೋಡಿದ್ದು. ಅಂದರೆ ಅವ್ರು ಬಂದಿದ್ದ ಫೋರ್ಸ್ಗೆ ನನಗೆ ಪಕ್ಕದೇ ಕೂತಿದ್ದೀನಿ, ಯೋಗಿ ಅಣ್ಣನ ತೊಡೆ ಮೇಲೆ ನಾನು ಕೂತಿದ್ದೀನಿ, ನನ್ನ ಪಕ್ಕ ಡಿ ಬಾಸ್. ಮಾತಾಡಬೇಕು ಅಂತ ಆಸೆ, ಆದರೆ ಭಯ. ಅವರಿರೋ ಹೆಲ್ಪು, ಪರ್ಸ್ನಾಲಿಟಿ, ಅವ್ರ ಗೊತ್ತು, ಅದಕ್ಕೆಲ್ಲ ಏನೋ ಒಂಥರ ನೋಡಿದ್ರೆ ಜೋಶು. ಅರೆ ಮಾತಾಡಪ್ಪ, ಏನು ಮಾಡಲಿ ಗೊತ್ತಾಗ್ತಿಲ್ಲ, ಅಯ್ಯೋ ಮಾತಾಡೋಕ್ಕಾಗಿಲ್ವೇ ಅಂತ ಅದೊಂದು ಬೇಜಾರು ಇನ್ನೂ ಇತ್ತು. ತಾರಕ್ ಅನ್ನೋ ಒಂದು ಸಿನಿಮಾ ಶೂಟಿಂಗ್ ಹೋಗಿದ್ದೆ. ಅಲ್ಲಿ ಕ್ಯಾಮ್ರಾಮನ್ ಸರ್ ಬಂದು ನಾನು ಅವ್ರನ್ನೇ ಕೇಳಿದೆ ನನಗೆ ಬಾಸ್ನ ಪರಿಚಯ ಮಾಡಿಸ್ಕೊಡಿ ಅಂತ. ಅವಾಗ ಪರಿಚಯ ಮಾಡಿಸ್ಕೊಟ್ರು. ಅವಾಗ ಬಂದು ಹೋದೆ, ಸರ್ ನಮಸ್ಕಾರ ಅಂತ. ಅವರು ಹೆಂಗೆ ರಿಯಾಕ್ಟ್ ಆದ್ರು ಅಂದರೆ ಅವ್ರು ಕೊಡೋ ಆತಿಥ್ಯ ತಡ್ಕೊಳಕ್ಕಾಗಲ್ಲ, ಅಷ್ಟು ಪ್ರೀತಿ ಕೊಡ್ತಾರೆ. ಎದ್ದು ನಿಂತ್ಕೊಂಡು ಶೇಕೆಂಡ್ ಮಾಡಿ, ಸರ್ ಬನ್ನಿ ಕೂತ್ಕೊಳ್ಳಿ ಅಂಥೇಳಿ. ನನಗೆ ಮಾತಾಡೋಕ್ಕೆ ಭಯ, ಏನು ಮಾಡಲಿ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನಲ್ಲೇ ಮಾತಾಡಿಬಿಟ್ಟೆ. ತುಂಬ ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಮಿಲ್ಕ್ ಪ್ರಾಡಕ್ಟ್ಸ್ ನನಗೆ ಆಗಲ್ಲ, ಆದರೆ ಹಾಲು ತಗೊಂಬಾರು ಅಂತ ಪಕ್ಕದಲ್ಲಿರೋ ಹುಡುಗಂಗೆ ಹೇಳಿದ್ರು. ಅವ್ರು ಹಾಲು ತಗೊಬಂದ್ರು. ತಗೊಂಬಂದ್ರೆ ನಾನೇನು ಮಾಡಲಿ ಗೊತ್ತಾಗ್ತಾ ಇಲ್ಲ, ನನಗೆ ಪ್ರಾಡಕ್ಟ್ ಆಗಲ್ಲ, ಈ ಕಡೆ ಡಿಬಾಸ್ನೂ ಇಲ್ಲ ಅನ್ನೋಕ್ಕಾಗಲ್ಲ. ಈ ಥರ ಸಂದಿಗ್ಧದಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ. ಹಾಲು ತರಿಸಿದ್ರು. ಅಣ್ಣ ನಾನು ಹಾಲು ಮಿಲ್ಕ್ ಪ್ರಾಡಕ್ಟ್ ಕುಡಿಯಲ್ಲ. ಇಲ್ಲ ನೀವು ಕುಡಿಲೇಬೇಕು, ಕುಡಿಸಿದ್ರು. ಅದು ನನಗೆ ಅಲ್ಲಿಂದ ನನಗೆ ಅವರು ವ್ಯಕ್ತಿತ್ವ ನೆಕ್ಸ್ಟ್ ಲೆವೆಲ್ಲು ಇಷ್ಟ ಆಗಕ್ಕೆ. ರಾಬರ್ಟ್ ಒಂದು ಫಿಲಮ್ಗೆ ಈ ಥರ ಕುಳ್ಳ ಹುಡುಗಬೇಕು ಅಂತ ನಟೋನ್ಸರ್ ಕೇಳಿದ್ರು. ಆವಾಗ ಕುಮಾರ್ ಅನ್ನೋರು ನನಗೆ ಫೋನ್ ಮಾಡಿದ್ರು, ನಿನ್ನ ಫೋಟೋ ಕಳಿಸು ಅರ್ಜೆಂಟಾಗಿ ಅಂತ. ಕುಮಾರ್ ಅವ್ರಿಗೆ ಫೋಟೋ ಕಳಿಸಿದ ತಕ್ಷಣ ಅವರು ತರುಣ್ ಸರ್ಗೆ ನನ್ನ ಫೋಟೋ ಕಳಿಸಿದ್ರು. ಆವಾಗ ಏನಾಯಿತು, ಫಸ್ಟು ಹಿಂಗೆ ಕರೆಸು ಇವನೇ ಮಾಡಲಿ, ಇವನೇ ಮಾಡಿದ್ರೆ ಸಕ್ಕಲಾಗಿರುತ್ತೆ ಅಂತ ಹೇಳಿ ನನ್ನನ್ನು ಕರೆಸ್ಕೊಂಡು ಮಾಡಿದ್ದು. ಆವಾಗ ನಾನು ರಾಬರ್ಟ್ಗೆ ಸೆಟ್ಗೆ ಎಂಟ್ರಿ ಆದೆ ಮೈಸೂರಲ್ಲಿ. ಒಂದು ಮದುವೆ ಮನೆ ಇನ್ಸಿಡೆಂಟು. ಅಲ್ಲಿ ಓದೆ, ಕೂತ್ಕೊಂಡೆ, ನನ್ನ ಸೀನ್ ಮುಗಿಸ್ದೆ. ಡಿ ಬಸ್ ಬಂದರು, ಅವರು ಯಾರನ್ನೋ ಮಾತಾಡ್ತಾಯಿದ್ರು. ನಾನು ನೋಡಿದೆ, ನಾನು ಹಿಂಗಿದ್ದವನು ಹಿಂಗಾದೆ ಬಸ್ ಅಂತಂದೆ. ಏನು ಸಮಾಚಾರ, ಹೆಂಗಿದ್ದೀರಾ, ಆರಾಮ ಅಂತೆಲ್ಲ ಕೇಳಿದ್ರು.
ಸರಿ ಚೆನ್ನಾಗಿದ್ದೀನಿ ಸರ್, ನೀವು ಹೆಂಗಿದ್ದೀರಾ ಅಂತೆಲ್ಲ ಕೇಳಿದೆ. ಚೆನ್ನಾಗಿದ್ದೀನಿ ಅಂತಂದು ಏನಾಯ್ತು, ನನ್ನ ಸೀನ್ ಎಲ್ಲ ಮುಗೀತು, ಹೋದೆ ಕ್ಯಾರ್ವನ್ಗೆ ಹೋಗಿ ಕುತ್ಕೊಂಡಿದ್ದೆ. ತುಂಬ ಟ್ರಾವೆಲ್ ಮಾಡಿ ಒಂಚೂರು ಟೈರ್ಡ್ನೆಸ್ ಅನಿಸಿತ್ತು, ಹೋಗಿ ಮಲ್ಕೊಂಡ್ಬಿಟ್ಟಿದ್ದೆ. ಎದ್ಬಿಟ್ಟು ನಾನು ಬಾಸ್ ಹತ್ರ ಫೋಟೋ ತೆಗೆಸ್ಕೊಳಕ್ ಹೋಗೋಣ ಅಂತ ಆಚೆ ಹೋಗ್ತೀನಿ, ಡಿ ಬಾಸ್ ಹೊರಟ್ಬಿಟ್ಟಿದ್ದಾರೆ ಅಂತಂದು. ಅಯ್ಯಯ್ಯೋ, ಅವ್ರ ಸಿನಿಮಾ ಮಾಡಿ ಅವ್ರ ಜೊತೆನೆ ಫೋಟೋ ತಕೊಂಡಿಲ್ವಲ್ಲ ಅಂತ ಕೊರ್ಗು ಇನ್ನ ಇದೆ. ಡಿ ಬಾಸ್ ಜೊತೆ ಫೋಟೋ ಸಿಕ್ಕಿಲ್ಲ ಅನ್ನೋ ಕೊರ್ಗಲ್ಲೇ ಇದ್ದೆ. ತಲ್ವಾರ್ ಅನ್ನೋ ಸಿನಿಮಾ, ಧರ್ಮಕೀರ್ತಿರಾಜ್ ಅವ್ರು ಹೀರೋ. ಆ ಮುಹೂರ್ತಕ್ಕೆ ಡಿ ಬಾಸ್ ಬಂದರು, ಅಲ್ಲಿ ಸುಮಾರು ಜನ ತಾರ್ ಕ್ಯಾಮ್ರಾ, ಆ ಜನದ ಮಧ್ಯೆ ನಾನು ಹೈಟೇ ಇಲ್ಲ, ನನ್ನ ಕಳೆದುಬಿಟ್ಟು ಮಾತಾಡಿಸಿ ಸೆಕೆಂಡ್ ಎಲ್ಲ ಕೊಟ್ಟರು. ಆ ಟೈಮಲ್ಲಿ ನಾನು ಒಂದು ಫೋಟೋ ಕೊರಗಿದವನು, 10 ಕ್ಯಾಮ್ರಾ ಮುಂದೆ ಎಲ್ಲರ ಮುಂದೆ ನನ್ನ ಕರೆದು ಮಾತಾಡಿಸಿದಾಗ ಕ್ಯಾಮ್ರಾ ಮುಂದೆ ಫೋಟೋ ಸಿಕ್ತಲ್ಲ, ನಂಗೆ ಅದಕ್ಕಿಂತ ಇನ್ನೇನು ಬೇಡ. ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಡಿ ಬಾಸ್ ಅಂದರೆ ಮೊನಾರ್ಕ್ ಇದ್ದಂಗೆ. ಚಾಲೆಂಜಿಂಗ್ ಸ್ಟಾರ್ ಅಂತಂದರೆ ಎಲ್ಲ ಜನರುಗಳು ಚಾಲೆಂಜ್ ಹಾಕೋದು, ಎಲ್ಲ ಸಿನಿಮಾಗಳು ಚಾಲೆಂಜ್ ಹಾಕ್ಕೊಂಡು ಗೆದ್ದಿರೋರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಒಬ್ಬರೇ. ಡಿ ಅಂದರೆ ದೇವರು, ಡಿ ಅಂದರೆ ದರ್ಶನ್. ನಾನು ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ನನ್ನ ಸ್ನೇಹಿತರ ಜೊತೆ ಹೋದೆ. ಅಲ್ಲಿ ಒಂದು ವಿಷಯ ಗೊತ್ತಾಗಿದ್ದೇನು ಅಂದರೆ, ಅಲ್ಲಿನ ಟ್ರೈಬಲ್ ಪೀಪಲ್ಗೆ ನಮ್ಮ ದೇವರು ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನಾನು ಫಸ್ಟಲ್ಲಿ ದೇವರು ಅಂತಂದಿದ್ದು. ಇದು ಅವರ ಗುಣ, ಡಿ ಬಾಸ್ ಅವರ ಗುಣಗಳನ್ನ ಇವಾಗ ಡಿ ಬಾಸ್ ಫ್ಯಾನ್ಸ್ ಕೂಡ ಅಳವಡಿಸ್ಕೊಳ್ತಾ ಇದ್ದಾರೆ. ಹೆಂಗೆ ಅಂತಂದರೆ, ಕ್ರಾಂತಿ, ಕ್ರಾಂತಿಯಲ್ಲಿ ಕನ್ನಡ ಉಳಿಸಿ, ಗೌರ್ನಮೆಂಟ್ ಸ್ಕೂಲ್ ಉಳಿಸಿ, ಈ ಥರ ಅವರು ಅದಕ್ಕೊಂದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅದನ್ನ ಮಾಡ್ತಾ ಇದ್ದಾರೆ ಅವ್ರ ಫ್ಯಾನ್ಸು. D56 ಒಂದು ಮುಂದೆ ಒಬ್ಬ ಲೀಡರ್ ಇದ್ದರೆ ಅವ್ರ ಹಿಂದಗಡೆ ಸುಮಾರು ಜನ ಇರ್ತಾರೆ ಅನ್ನೋದಕ್ಕೆ ಡಿ ಬಾಸೇ ಸಾಕ್ಷಿ. ಪ್ರಾಣಿಗಳನ್ನ ಸೆಲೆಬ್ರಿಟೀಸ್ ಕೊಂಡ್ಕೊಳ್ತಾ ಇದ್ದಾರೆ. ನಮ್ಮ ಹಾಸ್ಯ ನಟರಾದ ಚಿಕ್ಕಣ್ಣ ಅವರು, ಶಿವರಾಜ್ ಕೆ ಆರ್ಪೇಟೆ ಅವರು, ನಾನು ಒಂದು ಚಿಕ್ಕ ಪ್ರಾಣಿ ಬಿಳಿ ನವಿಲು ತಗೊಂಡಿದ್ದೀನಿ. ಅನಿಲ್ ಪ್ರಕಾಶ್ ಅವರು, ಆಮೇಲೆ ತರುಣ್ ಸರು, ಉಪೇಂದ್ರ ಸರು, ಕಾರುಣ್ಯರಾಮ್ ಅವರು, ಇವರೆಲ್ಲ ಕೊಂಡ್ಕೊಂಡಿದ್ದಾರೆ. ಅದು ಇದಕ್ಕೆ ಪ್ರೋತ್ಸಾಹ ನೀಡಿದವರು ಡಿ ಬಾಸ್. ಇಷ್ಟು ಜನನು ಪ್ರಾಣಿಗಳನ್ನ ಡಿ ಬಾಸ್ ಹೇಳಿದ ಮೇಲೆ ಕೊಂಡ್ಕೊಂಡಿದ್ದಾರೆ.